ನಮ್ ಜೊತೆ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಇದಾರೆ. ಸರ್ ನಮಸ್ತೆ. ಹೇಗ ಅನ್ನಿಸ್ತಿದೆ ಸರ್ ನಮ್ಮ ಬೆಂಗಳೂರಿನಲ್ಲಿ ಫಿಲ್ಮ್ ಫೇರ್ ಅವಾರ್ಡ್ಸ್? ನಾನು ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಹಲವು ಸಲ ಪಡೆದಿದ್ದೀನಿ. ಆಗೆಲ್ಲ ಕರ್ನಾಟಕದ ಹೊರಗೆ ಹೋಗಿ ತಗೊಳ್ತಾ ಇದ್ದು ಚೆನ್ನೈ ಹೈದರಾಬಾದ್. ಮೊದಲ ಬಾರಿಗೆ ಇಷ್ಟು ವರ್ಷಗಳ ನಂತರ ಇಲ್ಲಿಗೆ ಬಂದಿರೋದು ತುಂಬ ಸಂತೋಷ, ಸಮಾಧಾನ, ಹೆಮ್ಮೆ. ಜೊತೆಗೆ ಈಗ ಕನ್ನಡಕ್ಕೆ ಸಂಕ್ರಮಣ ಕಾಲ, ಕನ್ನಡ ತುಂಬ ವಿಶ್ವ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಕನ್ನಡ ಫಿಲ್ಮ್ಸ್ಗಳು. ಅದು KGF ಸೀರೀಸಿಂದ ಶುರುವಾಗಿದೆ, ಮತ್ತು ಈಗ ಎಲ್ಲ ಚಿತ್ರಗಳು ಕೂಡ ಇವತ್ತು ವಿಶ್ವ ಮಟ್ಟದಲ್ಲಿ ಗಮನ ಸೆಳೀತಾ ಇದ್ದಾವೆ. ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್ ಸ್ಟೇಜ್ ಆಫ್ ಕನ್ನಡ ಸಿನಿಮಾ. ಈ ದೃಷ್ಟಿನಲ್ಲಿ ಫಿಲ್ಮ್ ಫೇರ್ ಅವಾರ್ಡ್, ಸೌತ್ ಫಿಲ್ಮ್ ಫೇರ್ ಅವಾರ್ಡ್ ಎಲ್ಲಿ ಆಗ್ತಿರೋದು? ಬೀಯಿಂಗ್ ಎ ಕನ್ನಡ ಫಿಲ್ಮ್ ಮೇಕರ್, ಕನ್ನಡ ರೈಟರ್ ಆ್ಯಂಡ್ ಕನ್ನಡಿಗ, ಕನ್ನಡ ಪ್ರೇಕ್ಷಕನಾಗಿ ನನಗೆ ತುಂಬ ತುಂಬ ಖುಷಿ ಕೊಟ್ಟಿದೆ. ಜೊತೆಗೆ ಎಲ್ಲ ಭಾಷೆಯವರು, ನಮ್ಮ ಸೋದರ ಭಾಷೆಗಳು, ನಾಲ್ಕು ಭಾಷೆಯ ಕಲಾವಿದರು ತಂತ್ರಜ್ಞರು ಒಟ್ಟಿಗೆ ನೋಡೋದು, ಸಂತೋಷ ಪಡೋದು, ಒಂದು ಫಿಲ್ಮ್ ಫ್ಯಾಮಿಲಿ ಅಂತ ಅಂದ್ಕೊಳ್ಳೋದಿರುತ್ತಲ್ಲ, ದಟ್ಸ್ ಅ ಬ್ಯೂಟಿ. ಸೊ ಇದಕ್ಕೆ ಸಂಬಂಧಪಟ್ಟ ಎಲ್ರಿಗೂ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಸರ್, ಚಿತ್ರರಂಗನ ಬಹಳ ವರ್ಷಗಳಿಂದ ನೀವು ನೋಡ್ಕೊಂಡು ಬಂದಿದ್ದೀರಿ, ಮತ್ತೆ ಚಿತ್ರರಂಗನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ಮ ಕೊಡುಗೆ ಕೂಡ ಅಷ್ಟೇ ದೊಡ್ಡದಿದೆ. ಬಟ್ ಇವತ್ತು ನಮ್ಮ ಚಿತ್ರರಂಗ ಬೆಳೆದಿರೋ ರೀತಿ, ಬೇರೆ ಚಿತ್ರರಂಗ ಬೇರೆ ಭಾಷೆಯವರು ನಮ್ಮ ಕಡೆ ತಿರುಗಿ ನೋಡ್ತಾ ಇರೋ ರೀತಿಯನ್ನು ನೋಡಿದ್ರೆ ನಿಮಗೆ ಏನು ಅನ್ಸುತ್ತೆ? ಇವತ್ತು ಕನ್ನಡದ ತರುಣ ನಿರ್ದೇಶಕರು, ಕ್ರಿಯಾಶೀಲ ನಿರ್ದೇಶಕರು, ಯಂಗ್ ಡಿರೆಕ್ಟರ್ಸ್ ತುಂಬ ಬ್ರಿಲಿಯಂಟ್ ಆಗಿದ್ದಾರೆ, ತುಂಬ ವೈಬ್ರೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನೇಕರು. ನಾನು ಒಬ್ಬಿಬ್ಬರ ಹೆಸರು ಹೇಳಿದರೆ ಅದು ಅಪೂರ್ಣ ಆಗುತ್ತೆ. ತುಂಬ ಜನ ಹೊಸ ಯೋಚನೆಗಳು, ವರ್ಲ್ಡ್ ಮಾರ್ಕೆಟ್ನ ಮುಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ಇದೆ. ಹೀಗಾಗಿ ಇವತ್ತು ಕನ್ನಡದ ಮೂಲಕ ಇಡೀ ಜಗತ್ತು ಕಾಣಿಸ್ತಾ ಇದೆ, ಕನ್ನಡದ ಜಗುಲಿ ಮೇಲೆ ಇಡೀ ವಿಶ್ವದ ದರ್ಶನ ಆಗ್ತಾ ಇದೆ. ಅದೇ ಸಿನಿಮಾ, ಸಿನಿಮಾ ಅನ್ನೋದು ಏನು ಅಂದರೆ ನಮ್ಮ ಮನೇಲಿ ಕೂತು ನಾವು ಮಾಡಿದಾಗಲದು ವರ್ಲ್ಡ್ ಸಿನಿಮಾ ಆಗಬೇಕು ಅಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಐ ಆಮ್ ವೆರಿ ಪ್ರೌಡ್ ಆಫ್ ಮೈ ಯಂಗ್ ಕಲೀಗ್ಸ್. ಜೊತೆಗೆ ನಾನು ಅವರಿಂದ ಇನ್ನೂ ಬಹಳ ನಿರೀಕ್ಷೆ ಮಾಡ್ತೀನಿ, ಕನ್ನಡವನ್ನು ಇನ್ನೂ ಎತ್ತರ ಕೊಂಡೊಯ್ತಾರೆ ಅಂತ ಹೇಳಿ. ಯಾಕೆಂದರೆ ಬ್ಯಾಂಗ್ಳೂರು ಸಿಲಿಕಾನ್ ಸಿಟಿ, ಸಾಫ್ಟ್ವೇರ್, IT ಎಲ್ಲ ಇದೆ, ಅಷ್ಟೇ ಪ್ರಮಾಣದಲ್ಲಿ ಕ್ರಿಯೇಟಿವಿಟಿನೂ ಇದೆ, ಟೆಕ್ನಾಲಜಿನೂ ಇದೆ, ಕ್ರಿಯೇಟಿವಿಟಿ ಇದೆ, ಇವೆರಡೂ ಸೇರಿಬಿಟ್ರೆ ಸಿನಿಮಾ ಎಲ್ಲೋ ಹೋಗುತ್ತೆ. ಆ ದಿಕ್ಕಿನಲ್ಲಿ ಪ್ರಯತ್ನ ಆಗ್ತಿದೆ. ಎಲ್ಲರಿಗೂ ನಾನು ಶುಭ ಹಾರೈಸ್ತಾ, ಇನ್ನೂ ಒಳ್ಳೆಯ ದಿನಗಳು ಕನ್ನಡಕ್ಕೆ ಬರಲಿ, ವಿಶ್ವ ಮಾರುಕಟ್ಟೆಯಲ್ಲಿ ನಾವು ಮುಂಚೂಣಿಗೆ ಹೋಗುವಂಥ ದಿನಗಳು ಬರಲಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತು ಅವ್ರ ಬಗ್ಗೆ ಎಲ್ಲ ನನಗೆ ತುಂಬ ಭರವಸೆ ಇದೆ, ಗೌರವ ಇದೆ. ಸರ್, ಇಂಥ ಇವೆಂಟ್ಗಳಲ್ಲಿ ಅಪ್ಪು ಸರ್ ಯಾವತ್ತಿಗೂ ಒಂಥರ ನಮಗೆ ಬ್ರೈಟ್ ಆಗಿ ಕಾಣಿಸೋರು, ನಾವೇ ಇವತ್ತು ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ನೀವು ಇಂಡಸ್ಟ್ರಿಯವ್ರು ಆಗಿದ್ದು ಎಷ್ಟು ಫೀಲ್ ಆಗ್ತಾ ಇದೆ ಸರ್, ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ? ಅಪ್ಪು ಅವ್ರ ಬಗ್ಗೆ ಹೇಳ್ತಿದ್ರು, ನಾನು ಜಾತಸ್ಯ ಮರಣಂ ಧ್ರುವಂ ಅಂತ ಒಂದು ಮಾತು ಹೇಳ್ತಾರೆ, ಎಲ್ಲರ ಬದುಕಿಗೂ ಅಂತಿಮ ಗುರಿ ಸಾವು, ಅಂತಿಮ ಒಂದು ಜಾಗ ನೆಲೆ ಅನ್ನೋದು ಅದೇನೆ, ಅದು ಎಲ್ಲರಿಗೂ ಇರುವಂಥದ್ದೇ. ಆದರೆ ಅಪ್ಪೋರ ಬಗ್ಗೆ ದುಃಖ ಯಾಕಾಗುತ್ತೆ ಅಂತಂದರೆ, ಅವರು ಬಹಳಷ್ಟು ಸಾಧಿಸೋದಕ್ಕೆ ಮುಂಚೆ ಹೋಗ್ಬೇಕು. ಒಂದು ರೀತಿ ಅವರು ದೀರ್ಘಾಯು, ಈಗ ಅವರು ಭೌತಿಕವಾಗಿ ಅಲ್ಪಾಯು, ಆದರೆ ನಿಜವಾಗಿ ದೀರ್ಘಾಯು. ದೀರ್ಘಾಯು ಅಂದರೆ ಈಗಲೂ ಚಿರಕಾಲ ಜನರ ಮನಸ್ಸಲ್ಲಿ ಉಳ್ಕೊಂಡಿದ್ದಾರೆ ಅಂತ. ಅಂದರೆ ಒಬ್ಬ ಮನುಷ್ಯ ತೀರ್ಕೊಂಡಾಗ ಒಂದು ಪ್ರಶ್ನೆ ಬರುತ್ತೆ, ಅವನು ಏನು ಮೌಲ್ಯಗಳನ್ನು ಎತ್ತಿಡ್ದ, ಯಾವುದ್ರ ಪರವಾಗಿ ಬದುಕಿದ್ದ, ಎಂಥ ಕೆಲಸ ಮಾಡ್ದ ಅಂತ ತುಂಬ ಜನ ಕೇಳ್ಕೋಬೇಕು ಸಿನಿಮಾದಲ್ಲಿರೋದು. ತುಂಬ ಜನ ಸೆಲ್ಫ್ ಸೆಂಟರ್ಡ್ ಆಗಿ ನಾನು ನಂದು ಹೆಸರು ಅಂತ ಏನೇನೋ ಭ್ರಮೆ ಇಟ್ಕೊಂಡಿರ್ತಾರೆ, ಹೋದ ತಕ್ಷಣ ಜನ ಮರೆತು ಬಿಡ್ತಾರೆ. ಆದರೆ ರಾಜ್ಕುಮಾರ್ ಅವರ ಒಂದು ಪರಂಪರೆ ಇದೆ ಅದು ಅವ್ರ ಮನೇಲಿ, ಆ ಪರಂಪರೆಯಿಂದ ಬಂದವರು ಅವರು, ದೊಡ್ಡ ಮನೆಯ ದೊಡ್ಡ ಜೀವ ಅದು. ಹೀಗಾಗಿ ನಾನು ನನ್ನ ಕಡೆ ಚಿತ್ರಕ್ಕೆ ಕೂಡ ಅವರು ವಾಯ್ಸ್ ಓವರ್ ಕೊಟ್ಟಿದ್ದರು, ನಮ್ಮ ಜೊತೆ ಕೆಲಸ ಮಾಡಿದರು, ಉಚಿತವಾಗಿ ಮಾಡಿದರು. ಇದುವರೆಗೆ ಅವ್ರ ಬಗ್ಗೆ ಆಡಿರೋ ಎಲ್ಲ ಮಾತುಗಳು ಎಷ್ಟು ಸಲ ಮಾತಾಡಿದರೂ ಕಡಿಮೆ ಆಗಲ್ಲ. ಅದರಿಂದ ಇವತ್ತು ನಾನು ಅವರಿಗೆ, ಅಪ್ಪು ಅವರ ಕುಟುಂಬಕ್ಕೆ ಫಿಲ್ಮ್ ಫೇರ್ನಲ್ಲಿ ಅವರಿಗೆ ಒಂದು ಗೌರವ ಸೂಚಿಸೋಕೆ ಅವಕಾಶ ಕೊಟ್ಟಿದ್ದು ನನ್ನ ಭಾಗ್ಯ ಅನ್ಕೊಂಡಿದ್ದೀನಿ ಅವ್ರ ಕುಟುಂಬಕ್ಕೆ. ಹಾಗೆ ಚಿರಂಜೀವಿ ಸರ್ಜಾ, ಸಂಚಾರಿ ವಿಜಯ್ ಇಂಥ ಎಲ್ಲ ಕಿರಿಯ ಪ್ರತಿಭೆಗಳು ನಮ್ಮನ್ನು ಅಗಲಬಿಟ್ಟು, ಅಪ್ಪು ಅವರ ನಿರ್ಗಮನ ಬಹಳ ಕಾಲ ಕನ್ನಡ ಚಿತ್ರರಂಗಕ್ಕೆ ಒಂದು ಶೂನ್ಯತೆಯನ್ನು ತಂದುಬಿಟ್ಟಿದೆ. ಅವ್ರ ನೆನಪು ಸದಾ ನಮ್ಮಲ್ಲಿ ಹಸಿರಾಗಿರುತ್ತೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಧನ್ಯವಾದಗಳು, ಧನ್ಯವಾದಗಳು. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.